ಥರ ಕೇಜ್ ಬರುತ್ತೆ ಒನ್ ಆಫ್ ಇಟ್ಟು. ಸೊ ಇದನ್ನು ಯಾವ ಥರ ಅಸೆಂಬಲ್ ಮಾಡೋದಂತ ತೋರಿಸ್ತೀನಿ. ಅದಕ್ಕೆ ಇಟ್ಟೋಣ. ನೋಡಿ ಈ ಥರ ಇರುತ್ತೆ. ಫಸ್ಟ್ ಈ ಥರ ಸ್ಕ್ವೇರ್ ಆಗಿ ಇಟ್ಕೊಳ್ಳಿ. ಈ ಲಾಕ್ ಪಿನ್ನ ಇಲ್ಲಿ ಲಾಕ್ ಮಾಡಿ. ಈ ಪಿನ್ ಲಾಕ್ ಮಾಡಬೇಕು. ನೋಡಿ ಈ ಥರ ಬರುತ್ತೆ. ಇಲ್ಲಿ ಲಾಕ್ ಮಾಡಿ, ಇಲ್ಲಿ ಲಾಕ್ ಮಾಡಿ. ಈ ಸ್ಕ್ವೇರ್ ಥರ ಇದೆ ನೋಡಿ, ಇದನ್ನು ಬಂದು ಇಲ್ಲಿ ಫಸ್ಟ್ ಲಾಕ್ ಮಾಡಿ, ಸೆಕೆಂಡ್ ಲಾಕ್ ಇಲ್ಲಿ ಮಾಡಿ, ಥರ್ಡ್ ಲಾಕ್ ಇಲ್ಲಿ ಮಾಡಿ. ಮತ್ತು ಅದೇ ಥರ ಬ್ಯಾಕ್ ಸೈಡು ಇಲ್ಲಿ ಒಂದು ಮೆಶ್ ಇರುತ್ತೆ, ಇದನ್ನು ಸೇಮ್ ಫಸ್ಟ್ ಇಲ್ಲಿ ಲಾಕ್ ಮಾಡಿ, ಇಲ್ಲಿ ಸೈಡ್ಗೆ ಲಾಕ್ ಮಾಡಿ, ಇಲ್ಲಿ ಮಾಡಿ, ಮತ್ತು ಇಲ್ಲೂ ಮಾಡಿ, ಇಲ್ಲೂ ಮಾಡಿ. ಅಷ್ಟೇ. ಈ ಗ್ಯಾಪ್ನಲ್ಲಿ ಬಂದು ಈ ವೇಸ್ಟ್ ಟ್ರೈ ಇಡಬೇಕು. ಈ ವೇಸ್ಟ್ ಟ್ರೈ ಈ ಥರ ಇಡಬೇಕು. ಮತ್ತು ಸ್ಟಿಕ್ ಒಳಗೆ ಹೋಗುತ್ತೆ ಆರಾಮಾಗಿ ಫ್ಲೆಕ್ಸಿಬಲ್ ಆಗಿ. ಈ ಕಪ್ಪು ಇದರಲ್ಲಿ ಸೆಟ್ ಮಾಡ್ಕೋಬೇಕು. ಕ್ಲೋಸ್ ಮಾಡಿ, ಇದರಲ್ಲೂ ಕಪ್ ಹೋಗುತ್ತೆ. ಈ ಲಾಕ್ನ ಒಂದು ಲಾಕ್ ಬಿಟ್ಟಿದ್ದೀವಿ, ಒಂದು ಲಾಕ್ ಹಾಕೋಬೇಕು. ಕಪ್ ಹೋಗುತ್ತೆ. ಕಪ್ ಹೋಗಿದ ತಕ್ಷಣ ಈ ಥರ ಲಾಕ್ ಮಾಡಿ, ಸೊ ಈ ಥರ ಅಸೆಂಬಲ್ ಮಾಡಿ ಈಸಿಯಾಗಿ ಆಗುತ್ತೆ.